ಕೊಟ್ಟದ್ದೇನು ಮತ್ತೆ ಬದಲಾಯಿಸೋಕ್ಕಾಗಲ್ಲ. ಈಗ ಬಂದದ್ದೆಲ್ಲ ಬರಲಿ, ಭಗವಂತನ ಒಂದಿರಲಿ. ನೋಡಿ, ದೀಕ್ಷೆ ಪಡಿಗಂಡು ಕಾಯ್ತಿದ್ನ ಅಂತ ವಿಧಿ. ದೀಕ್ಷೆ ತಗೊಂಡ್ಬಿಡ್ಲಿ ಅವನು ಜೋಗಪ್ಪ ಆಗಲಿ, ಆಮೇಲೆ ನಾನು ವಶ ಆಗಬೇಕು ಅಂತ ಬರೆದಿದ್ನೇನೋ ವಿಧಿ. ಅದಕ್ಕೆ ದೀಕ್ಷಾಬದ್ಧನಾಗಿ ಅರಶಿನ ಆರಲಿಲ್ಲ, ವಿಭೂತಿ ಅಳಿಸಿಲ್ಲ, ಕಿವಿಗಿತ್ತಕೊಂಡಿಲ್ಲ, ಒಳಪು ಮಾಸಿಲ್ಲ, ಎಲ್ಲ ಉಪದಾನ ಮಾಡಿ ಭೂಲೋಕದಲ್ಲಿ ನನ್ನ ಸೇವೆ ಮಾಡೋ ಬದಲು ನನ್ನ ಜೊತೆಲೇ ಇರುವೆ ಬಾಪ ಅಂತ ಬೇರೆ ಕರ್ಕೊಂಡು ಹೋಗಿ. ಇಂಥ ದುಃಖ, ಅತ್ಯಂತ ನೋವು. ಆದರೂ ದಯಮಾಡಿ ನಾವು ಇನ್ಮೇಲೆ ಜಾಗರೂಕರಾಗಿರ್ಬೇಕ್ರಿ. ನೋಡಿ, ಯಾವೋ ಬರ್ತವೆ ಶೋಕಿಗೆ ಓಡಾಡ್ತವ್ರು ರೋಡಲ್ಲಿ, ಅವ್ರ ಖುಷಿಗೆ ಓಡಾಡಕ್ಕೆ ಬಂದು ಒಂದು ಮನೆ ದುಃಖ, ಒಂದು ಮನೆ ಸುಖನೇ ನೆಮ್ಮದಿನೇ ಹಾಳು ಮಾಡಕ್ಕೆ ಬಿಡ್ರಿ. ದೇವರು ಕೈ ಮುಗಿಬೇಕು. ನಾನು ಹುಷಾರಾಗಿ ಹೋದ್ರೆ ಆಗುದಿಲ್ಲ ಕಣಪ್ಪ, ಜೊತೆಲ್ಲ ಅಕ್ಕಪಕ್ಕ ಬರೋ ಹುಷಾರ ಬರೋ ಮಾಡಪ್ಪ ಅಂತ ವಿಧಿ ಇಲ್ಲ. ನೋಡಿ, ತನ್ನದಲ್ಲದ ತಪ್ಪಿಗೆ ಜೀವ ಬಿಟ್ಟ ಹುಡುಗ. ಅದಕ್ಕೋಸ್ಕರ ಆ ವಿಧಿಯನ್ನ ಸಪಿಸ್ಲೂಬೇಕು, ವಿಧಿನ ಕೊಂಡಾಡ್ಲೂಬೇಕು, ಭಗವಂತ ಅಂದ್ಲೂಬೇಕು. ಇದು ಹಣೆ ಬರಹ. ಕೇಳಿಸೋಣ, ಮತ್ತೊಂದು ಗೀತೆ ಆಡೋಣ. ನಮ್ಮ ಮನೀಶನಿಗೆ ನಮ್ಮೆಲ್ಲರ ಅಶ್ರುತರ್ಪಣವನ್ನು ಅರ್ಪಣೆ ಮಾಡೋಣ. ಎಲ್ಲಿ ಕುಳಿತಿದ್ದೀಯೋ ಮುದ್ದು ಮಗನೇ ಮನೀಷ, ಯಾರ ನೋಡುತ್ತಿರುವೆಯೋ ಕಂದ ನನ್ನ ಮನೀಷ. ಹೆಂಗೆ ಕಳೆಯಲವ್ವ ನನ್ನ ಬದುಕ, ಹೆಂಗೆ ಕಳೆಯಲವ್ವ ಇಂಥ ಬದುಕ, ಎತ್ತ ಮಗನ ಕಳೆದುಕೊಂಡ ದುಃಖದ ಬದುಕ. ಹೆಂಗೆ ಕಳೆಯಲವ್ವ ಇಂಥ ಬದುಕ, ಎತ್ತ ಮಗನ ಕಳೆದುಕೊಂಡ ದುಃಖದ ಬದುಕ. ಮಗನ ಕಳೆದುಕೊಂಡ ದುಃಖದ ಬದುಕ.
ಮನುಷ್ಯನ ಕಳಕೊಂಡ ಬದುಕ, ಕಳಕೊಂಡ ಬದುಕ. ಹದಿನೈದು ದಿನದಿಂದೆ ಏನು ಸಂಭ್ರಮ, ಇಂದು ನೋಡುವ ಈ ಸಂಕಟವ. ಹದಿನೈದು ದಿನದಿಂದೆ ಏನು ಸಂಭ್ರಮ, ಇಂದು ನೋಡುವ ಈ ಸಂಕಟವ. ಕೈ ಮುಗಿದು ಬೇಡುವೆ ಭೈರವ, ಯಾರಿಗೂ ಕೊಡಬೇಡ ಈ ನೋವ. ಕೈ ಮುಗಿದು ಬೇಡುವೆ ಭೈರವ, ಯಾರಿಗೂ ಕೊಡಬೇಡ ಈ ನೋವ. ಹೆಂಗೆ ಗೆಳೆಯಲವ್ವ ಮುನ್ನ ಬದುಕ, ಎತ್ತ ಮಗನ ಕಳಕೊಂಡ ಇಂಥ ಬದುಕ. ಹಕ್ಕರೆಯಿಂದ ಸಲಹಿದ ಮಗನಿಗೆ ಮಣ್ಣಾಕಿ ಬಂದಾರಲ್ಲೋ. ಅಳುವ ಕಡಕೊಂಡು ಇಂದು ಧೂಪವ ಹಾಕಲು ನಿಂತಾರಲ್ಲೋ. ಭೈರವ ನೆಮ್ಮದಿಯ ಕೊಡೋ ಆ ತಂದೆ ತಾಯಿಗೆ. ಭೈರವ ನೆಮ್ಮದಿಯ ಕೊಡೋ ಆ ಮನೆಯ ಮಕ್ಕಳಿಗೆ. ಹೆಂಗೆ ಗೆಳೆಯಲವ್ವ ಮುನ್ನ ಬದುಕ, ಎತ್ತ ಮಗನನ್ನು ಕಳಕೊಂಡ ಬದುಕ.